ಬೆಳೆಯುತ್ತಿರುವ ದಾವಣಗೆರೆ ನಗರದ ಜನಸಂಖ್ಯೆಗೆ ಅನುಗುಣವಾಗಿ ಹಲವು ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಇವೆ. ಆದರೆ ಬಹುತೇಕ ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಸಮರ್ಪಕ ಸೌಲಭ್ಯಗಳಿಲ್ಲ. ಬಾಡಿಗೆ ಕಟ್ಟಡದಲ್ಲಿ ನಡೆಯುವ ಕೇಂದ್ರಗಳು, ಸಿಬ್ಬಂದಿ ಕೊರತೆ, ಒಮ್ಮೆ ಬಂದರೆ ಮತ್ತೆ ಬಾರದ ವೈದ್ಯರು, ವೈದ್ಯರ ಗೈರು ಹಾಜರಿಯಲ್ಲಿ ಚಿಕಿತ್ಸೆ ನೀಡುವ ಫಾರ್ಮಸಿಸ್ಟ್ಗಳು, ಚಿಕ್ಕ ಕೊಠಡಿಯಲ್ಲೇ ಚಿಕಿತ್ಸೆ ನೀಡುವ ಅನಿವಾರ್ಯತೆ, ಇದು ನಗರದ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳ ಸ್ಥಿತಿ. ಆಜಾದ್ ನಗರ, ಭಾಷಾನಗರ, ವಿನೋಬನಗರ, ನಿಟುವಳ್ಳಿ, SM ಕೃಷ್ಣನಗರ, ಭಾರತ್ ಕಾಲೋನಿ ಸೇರಿ ನಗರದ 9 ಕಡೆ ಇಂತಹ ಆರೋಗ್ಯ ಕೇಂದ್ರಗಳಿವೆ. ಹೊರವಲಯದಲ್ಲೇ ಎಲ್ಲ ಔಷಧ, ಲಸಿಕೆಗಳ ದಾಸ್ತಾನು, ಚಿಕಿತ್ಸಾ ಸಲಕರಣೆಗಳನ್ನು ಇಡಬೇಕಾದ ಸ್ಥಿತಿ ಇದೆ. ಮಹಿಳೆಯರಿಗೂ ಪುರುಷರಿಗೂ ಒಂದೇ ಬೆಡ್, ಕೊಠಡಿ ಹೊರವಲಯದಲ್ಲೇ ರೋಗಿಗಳಿಗೆ ಮೀಸಲಾದ ಹಾಸಿಗೆಗಳು ಕೇಂದ್ರಗಳ ದುಸ್ಥಿತಿ ತಿಳಿಸುತ್ತವೆ. ಕೆಲವೆಡೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇರುವುದೇ ಕಾಣದ ಸ್ಥಿತಿ ಇದೆ. ಯಾವುದೋ ಬಾಡಿಗೆ ಕಾಂಪ್ಲೆಕ್ಸ್ನಲ್ಲಿ ನಡೆಯುವ ಕಾರಣ ಕೇಂದ್ರ ಅಲ್ಲಿರುವ ಬಗ್ಗೆ ಸ್ಥಳೀಯರಿಗೇ ಮಾಹಿತಿ ಇಲ್ಲ. ನಿಟುವಳ್ಳಿಯ ಆರೋಗ್ಯ ಕೇಂದ್ರದಲ್ಲಿ ಕಾಯಂ ವೈದ್ಯರಿಲ್ಲ, ಇಲ್ಲಿ ಫಾರ್ಮಸಿಸ್ಟರೇ ಕಾರ್ಯನಿರ್ವಹಿಸುತ್ತಿದ್ದಾರೆ. ಆವರಗೆರೆ ಸುತ್ತಮುತ್ತ ಹಲವು ಹಳ್ಳಿಗಳು ಬರುತ್ತವೆ. ಇಲ್ಲಿನ ಆರೋಗ್ಯ ಕೇಂದ್ರದಲ್ಲಿ ಕಿರಿಯ ಆರೋಗ್ಯ ಸಹಾಯಕಿ ಮಾತ್ರ ಇದ್ದಾರೆ. ಪ್ರತಿದಿನ 60 ಹೆಚ್ಚು ರೋಗಿಗಳು ಪ್ರತಿ ಕೇಂದ್ರದಲ್ಲಿ ತಪಾಸಣೆಗೆ ಬರುತ್ತಾರೆ. ಜಿಲ್ಲಾಸ್ಪತ್ರೆ ದೂರವಾಗುವ ಕಾರಣ ಬಹುತೇಕ ಸ್ಥಳೀಯರು, ಕೂಲಿ ಕಾರ್ಮಿಕರು ಈ ಕೇಂದ್ರಗಳಿಗೆ ಬರುತ್ತಾರೆ. ಆವರಗೆರೆ ಕೇಂದ್ರಕ್ಕೆ ಸೌಲಭ್ಯ ಕಲ್ಪಿಸಿ ವೈದ್ಯರು ಹೆಚ್ಚಿನ ಸಿಬ್ಬಂದಿ ನೇಮಿಸುವಂತೆ ಹಲವು ಹೋರಾಟ, ಮನವಿ ಸಲ್ಲಿಸಿದರೂ ಪ್ರಯೋಜನವಾಗಿಲ್ಲ. ಆರೋಗ್ಯ ಕೇಂದ್ರಗಳಿಗೆ ಸಮರ್ಪಕ ಸೌಲಭ್ಯ ಕಲ್ಪಿಸಬೇಕು, ಸುಸಜ್ಜಿತ ಸ್ವಂತ ಕಟ್ಟಡ ನಿರ್ಮಿಸಬೇಕು ಎಂಬುದು ಸಾರ್ವಜನಿಕರ ಒತ್ತಾಯ. ಅವ್ರಿಗೆ ಇಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಬೇಕು, ಉಪಕೇಂದ್ರವನ್ನು ಮೇಲ್ದರ್ಜೆಗೆ ಏರಿಸಬೇಕಂತೇಳಿ MLA DHO ಅವರಿಗೆ ಮನವಿ ಕೊಟ್ಟಿದ್ವಿ. ಇಲ್ಲಿ ಕೂಲಿ ಕಾರ್ಮಿಕರು ಹೆಚ್ಚಿಗೆ ಇದ್ದಾರೆ, 20,000 ಜನ. ನುರಿತ ಡಾಕ್ಟರ್, ನುರಿತ ಸಿಸ್ಟರ್ ಫೆಸಿಲಿಟಿ ಕೊಡಬೇಕಂತ ಹೇಳಿ ಈ ಮೂಲಕ ಒತ್ತಾಯಿಸಿ ಹಲವಾರು ಸಾರಿ ಮನವಿ ಕೊಟ್ಟಿದ್ವಿ. ತಕ್ಷಣ ಪ್ರಾಥಮಿಕ ಆರೋಗ್ಯ ಕೇಂದ್ರ ಬೇಕಂತ ಈ ಮೂಲಕ ತಿಳಿಸ್ತೇವೆ. ಜನಪ್ರತಿನಿಧಿಗಳು, ಅಧಿಕಾರಿಗಳು ಇತ್ತ ಗಮನಹರಿಸಬೇಕಿದೆ.